ನೋಡಿಮ್ಮ, ನೀವೆಲ್ಲರೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿ ಇವತ್ತಿನ ಅರಿಶಿನ ಶಾಸ್ತ್ರದ ಸಂಭ್ರಮನ ಇನ್ನೂ ಹೆಚ್ಚು ಮಾಡಿದ್ದೀರಾ. ತುಂಬ ಥ್ಯಾಂಕ್ಸ್. ಶ್ವೇತಾ, ಶ್ವೇತಾ, ಈ ಹುಡುಗಿಗೆ ಸ್ವಲ್ಪ ಜಾಸ್ತಿನೇ ಬಕ್ಷಿಸ್ಕೊಡು. ಮೊದಲು ಹೆದರ್ಕೊಂಡ್ರು, ಆಮೇಲೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾಳೆ. ಬಾಮ್ಮ. ಏನಮ್ಮ, ಮುಸುಕ್ ತೆಗೆದು ಬಕ್ಷಿಸ್ ತಗೋ. ಅಲ್ಲ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿ ಮುಸ್ಕ್ ಮಾಡ್ಕೊಂಡ್ಬಿಟ್ಟಿದೆಯಲ್ಲ. ಆ ಏಟ್ಗಳನ್ನಿನ್ನೂ ನಾನು ಮರ್ತಿಲ್ಲ. ಅದಕ್ಕಿಂತ ದೊಡ್ಡ ಏಟು ನಿಮ್ಮ ಜೀವನಕ್ಕೆ ಬೀಳಬೇಕು. ಇನ್ನೇನಿದ್ರು ಆಟ ನಂದು, ಪರದಾಟ ನಿಮ್ಮದು. ಇನ್ಮೇಲೆ ಏಜೆ ಅಂದ್ಕೊಂಡಿದ್ದಾಗಲಿ ಲೀಲಾ ಅಂದ್ಕೊಂಡಿದ್ದಾಗಲಿ ಯಾವುದೂ ಆಗಲ್ಲ. ಆಗೋದೆಲ್ಲ ನಾನು ಅಂದ್ಕೊಂಡಾಗ ಮಾತ್ರ. ಮದುವೆ ಅನ್ನೋ ಚಾಟಿ ಹಿಡಿದು ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ನಾನು ಆಟ ಆಡ್ತೀನಿ. ಆಹಾ,
ಎಂಥ ಅಮೃತಗಳಿಗೆಯಲ್ಲಿ ಯಾರಿಗೋ ಸೇರ್ಬೇಕಾದ ಈ ಅರಿಶಿನ ಇನ್ಯಾರಿಗೋ ನೀಡ್ತೀಯ ತಂದೆ. ಎಲ್ಲ ನಿನ್ನಿಚ್ಛೆ, ನಾವಿಲ್ಲಿ ನಿಮಿತ್ತ ಮಾತ್ರ. ದೇವ್ರೆ, ಅವನ ಅಂತರ ಕೋರಿಕೆ ನನ್ನ ನಂಬಿಕೆ ಸುಳ್ಳಾಗಲ್ಲ ಅಂತಾನೆ ಹೀಗೆ ಸೂಚನೆ ಕೊಡ್ತಾ ಇದೀಯಾ. ಇಲ್ದಿದ್ರೆ ಶ್ವೇತಾ ಜೊತೆ ಮುಹೂರ್ತದ ಸಮಯಕ್ಕೆ ಆಗ್ಬೇಕಾಗಿದ್ದ ಅರ್ಶಿಣದ ಶಾಸ್ತ್ರನ ಈ ಹುಡುಗಿ ಜೊತೆ ಯಾಕೆ ಮಾಡಿಸ್ತಿದ್ದೆ? ನಿನ್ನ ಆಟ ಕಂಡವ್ರು ಯಾರು ಭಗವಂತ. ಅಕ್ಕ, ನೀನ್ ಯಾಕೆ ಹೇಳ್ತಿದ್ಯಾ? ಅಳ್ಬೇಕಾಗಿರೋದು ನೀನಲ್ಲ, ಅವಳು. ಒಂದ್ಸತಿ ಹೇಳಿದ್ರೆ ಅರ್ಥ ಅಲ್ವಾ? ಪ್ಲೀಸ್ ಅಂಕಲ್, ಒಂದ್ಸತಿ ನಾನು ಹೇಳದ್ನ ಕೇಳಿ, ಆಮೇಲೆ ನೀವು ಮಾತಾಡಿ. ನಂಗೆ ಫಂಕ್ಷನ್ಗೆ ಬರ್ಬೇಕು, ಇದನ್ನ ಹಾಳು ಮಾಡ್ಬೇಕು ಅಂತ ಯಾವ ಉದ್ದೇಶನೂ ಇರ್ಲಿಲ್ಲ. ನಂಗೆ ದೊಡ್ಡ ಹೀರೋಯಿನ್ ಆಗ್ಬೇಕು, ನನ್ ಸ್ವಂತ ಕಾಲೆಲ್ಲ ನಿಂತ್ಕೋಬೇಕು ಅನ್ನೋದಕ್ಕೆ ನಾನು ಈ ಡಾನ್ಸ್ ಟ್ರೂಪಿಗೆ ಜಾಯ್ನ್ ಆದೆ. ಇವತ್ತು ಈ ಫಂಕ್ಷನ್ ಇದೆ ಅಂತ ಹೇಳಿದ್ರೆ ಹೊರತು ಎಲ್ಲಿದೆ ಅಂತ ಹೇಳಲಿಲ್ಲ. ನಾನು ಅವ್ರಿಗೆ 1000 ಸತಿ ಕೇಳಿದೆ, ಆದ್ರೂ ಅವ್ರು ನನಗೆ ಹೇಳಲಿಲ್ಲ. ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು. ಅವಾಗ್ಲೂ ನಾನು ಡಾನ್ಸ್ ಮಾಡಲ್ಲ ಅಂತ ಹೇಳ್ದೆ, ಆದ್ರೆ ಅಗ್ರಿಮೆಂಟ್ನ ತೋರಿಸಿ ನನ್ನ ಬಾಯಿ ಮುಚ್ಚಿದ್ರು. ಬೇಕಿದ್ರೆ ಮ್ಯಾನೇಜರ್ನ ಕೇಳಿ. ವಾವ್, ಎಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡ್ತೀಯಾ. ಎಷ್ಟಾದ್ರೂ ಆಕ್ಟರ್ ಆಗ್ಬೇಕು ಅಂತ ಬಂದೋಳಲ್ವಾ? ಏನು ಇವ್ರನ್ನು ದುಡ್ಡು ಕೊಟ್ಟು ಅರೇಂಜ್ ಮಾಡ್ಕೊಂಡಿದ್ಯಾ? ನಮ್ಮನೆಗೆ ಬಂದು ನಮ್ಮನ್ನೇ ಫೂಲ್ ಮಾಡಕ್ ನೋಡ್ತಿದ್ಯಾ? ಏಜೆ, ಇವಳನ್ನ ಮಾತ್ರ ಸುಮ್ಮನೆ ಬಿಡಬೇಡಿ. ನಾನು ಅರೇಂಜ್ ಮಾಡಿರೋ ಟೀಮ್ ಜೊತೆ ಸೇರ್ಕೊಂಡು ಇಡೀ ಪ್ರೋಗ್ರಾಮ್ನೇ ಹಾಳು ಮಾಡಿದಾಳು ಇವಳು. ನೋಡಿ, ನನ್ ಬೇಕಂತ ಬಾಯಿ ಎಲ್ಲ ಪ್ಲಾನ್ ಮಾಡ್ಕೊಂಡೇ ಬಂದಿದ್ಯಾ. ಅದಕ್ಕೆ ತಾನೆ ಮುಹೂರ್ತ ಟೈಮಲ್ಲಿ ಶ್ವೇತಾ ಜೊತೆ ಅರ್ಶನದಲ್ಲಿ ನೆನಿಬೇಕಾಗಿದ್ದೆ ನಿನ್ ಜೊತೆ ಇದ್ದಾರೆ. ವಿಶಾಲ ಗಗನ ನೀ ಅನಾಥ ಕವನ, ಈ ನಮ್ಮ ನಡುವೆ ಈಗೊಂದೇ ಮೌನ, ಅನಲಾರೇಗ ಹಾಸಿಗೋಣ ಮುಂದೆ, ಎದೆಯಲ್ಲಿ ಮುಂದೆ ಬರಿ ವಿಷಾದ ಒಂದೇ. ಬಿರುಗಾಳಿ ಎದುರಲಿ ಗಂಧ ಇದ್ದರು ಕಂಪು ಬೀರದು, ನಮ್ಮ ಪ್ರೇಮ ದೋಣಿಯು ಏನೇ ಆದರೂ